ಚುನಾವಣೆ ನೀತಿ ಸಂಹಿತೆ ಘೋಷಣೆಗೂ ಮುನ್ನ ಒಳ ಮೀಸಲಾತಿಯನ್ನು ಜಾರಿಗೊಳಿಸುವಂತೆ ಒತ್ತಡ ಹೆಚ್ಚಾಗುತ್ತಿದೆ. ಕೇಂದ್ರಕ್ಕೆ ಶಿಫಾರಸು ಮಾಡುವಂತೆ ಒತ್ತಾಯಿಸಿ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಜಾರಿ ಹೋರಾಟ ಸಮಿತಿಯಿಂದ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಲಾಗಿದೆ. ಸದಾಶಿವ ಆಯೋಗದ ವರದಿಯನ್ನು ಅಂಗೀಕರಿಸಿ ಕೂಡಲೇ ಕೇಂದ್ರಕ್ಕೆ ಶಿಫಾರಸು ಮಾಡಬೇಕು, ಹಾಗೆಯೇ ಚರ್ಮಗಾರ ಸಮುದಾಯಗಳಿಗೆ ಪ್ರತ್ಯೇಕವಾಗಿ ಅಭಿವೃದ್ಧಿ ನಿಗಮವನ್ನು ಸ್ಥಾಪಿಸಬೇಕು ಎಂದು ಆಗ್ರಹಿಸಿ ಪ್ರತಿಭಟನೆ ನಡೆಸಲಾಗಿದೆ. ನಾವು ಒಳಮೀಸಲಾತಿ ಜಾರಿಗಾಗಿ ನಡೆಸಿರತಕ್ಕಂಥ ಏನು ಪಾದಯಾತ್ರೆ ಮತ್ತು ಡಿಸೆಂಬರ್ 11ರಂದು ನಡೆದಂಥ ಸಮಾವೇಶ, ಅಲ್ಲಿಂದ ಇಲ್ಲಿವರೆಗೂ ಅಂದರೆ 100 ದಿನ ಆಯಿತು, ಇವತ್ತಿಗೆ 100 ದಿವಸ ಆಯಿತು. ನಾವು ಫ್ರೀಡಮ್ ಪಾರ್ಕಲ್ಲಿ ಈ ಒಂದು ಒಳಮೀಸಲಾತಿ ಜಾರಿಗಾಗಿ ನಡೆಸಿರತಕ್ಕಂಥ ಹೋರಾಟ ನಡೆಸೋಕ್ಕೆ ಶುರು ಮಾಡಿ 100 ದಿವಸ ಆಗಿದೆ. ಇವತ್ತು ನಾವು ಸರ್ಕಾರಕ್ಕೆ ಒಂದು ಕೊನೆಯ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಏನು 23ನೇ ತಾರೀಕು ನೀವು ಕ್ಯಾಬಿನೆಟ್ ನಡೆಸ್ತಾ ಇದ್ದೀರಾ, ಕೊನೆಯ ಕ್ಯಾಬಿನೆಟ್ ಅದು, ನಿಮ್ಮ ಸರ್ಕಾರದ ಬಿ ಜೆ ಪಿ ಪಕ್ಷದ ಕೊನೆಯ ಕ್ಯಾಬಿನೆಟ್. ಈ ಕ್ಯಾಬಿನೆಟ್ನಲ್ಲಿ ನಾವು ಏನು ಬೇಡಿಕೆ ಇಟ್ಕೊಂಡಿದ್ದೀವಿ, ಒಳಮೀಸಲಾತಿ ಸದಾಶಿವ ಆಯೋಗದ ವರದಿಯನ್ನು ಜಾರಿ ಮಾಡಬೇಕು ಅಂತ ಅಂದ್ಬಿಟ್ಟು ನಾವೇನು ಕೇಂದ್ರಕ್ಕೆ ಶಿಫಾರಸು ಮಾಡಿ ಅದನ್ನು ಜಾರಿ ಮಾಡಬೇಕು, ಇದು ನಮ್ಮ ಹೋರಾಟದ ಬೇಡಿಕೆಯಾಗಿದೆ. ಇದನ್ನು ಒಂದು ವೇಳೆ ಏನಾದರೂ ಸರ್ಕಾರ ನಿರ್ಲಕ್ಷ್ಯ ಮಾಡಿದ್ರೆ, ಈ ವಿಚಾರದಲ್ಲಿ ಈಗಾಗಲೇ ಹಲವು ನಿರ್ಧಾರಗಳನ್ನು ನಾವು ಸಮುದಾಯದಿಂದ ತಗೊಂಡಿದ್ದೀವಿ, ಅದು ಚಳವಾದಿ ಮತ್ತು ಮಾದಿಗ ಸಮುದಾಯ, ಹಾಗೆ ಅದರ ಜೊತೆಯಲ್ಲಿರತಕ್ಕಂಥ ಮೋಚಿ ಸಮುದಾಯ ಮತ್ತು ಹರಳೆಯ ಸಮುದಾಯ, ಡೋಹರ್ರು, ದಕ್ಲರು ಮತ್ತು ಅಲೆಮಾರಿಗಳು, ಹಕ್ಕಿಪಿಕ್ಕುಗಳು, ಹಾಗೆ ಬುಡಕಟ್ಟು ಸಮುದಾಯಗಳು ಎಲ್ಲವೂ ಕೂಡ ಎಲ್ಲ ಮುಖಂಡರುಗಳು ನಾವು ನಿರ್ಧಾರವನ್ನು ತಗೊಂಡಿದ್ದೀವಿ. ಈಗ ಬರ್ತಾರತಕ್ಕಂಥ ಚುನಾವಣೆ ಏನಿದೆ 2023 ಮತ್ತು 2024ರಲ್ಲಿ ಬರತಕ್ಕಂಥ ಏನು ಕೇಂದ್ರ ಸರ್ಕಾರ ನಡೆಸತಕ್ಕಂಥ ಸಂಸದೀಯ ಚುನಾವಣೆ ಇದೆಯಲ್ಲ, ಈ ಎರಡು ಚುನಾವಣೆಗಳಲ್ಲಿ ನಾವು ನಿಮ್ಮನ್ನು ಮನೆ ಕಳಿಸ್ತೀವಿ ಅನ್ನೋ ಒಂದು ಕೊನೆಯ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ನಾವು ನಿಮಗೆ. ಹಾಗಾಗಿ ಸರ್ಕಾರ ಕೂಡಲೇ ಈ ಇದ್ರ ಬಗ್ಗೆ ಏನು ಸದಾಶಿವ ಆಯೋಗದ ವರದಿ ಬಗ್ಗೆ ಕ್ರಮ ಕೈಗೊಂಡು ನೀವು ಕೇಂದ್ರಕ್ಕೆ ಶಿಫಾರಸು ಮಾಡಿ ಆರ್ಟಿಕಲ್ 3